ಲೈಕ್ ಅಂದ್ರೆ ಲರ್ನ್ ಇನ್ ಕನ್ನಡ ಫಾರ್ ಎಕ್ಸಲೆನ್ಸ್ ಕನ್ನಡ ಚಾನಲ್. ಇದು ಒಂದು ಉಚಿತ ಕನ್ನಡ ಚಾನಲ್ ಆಗಿದ್ದು ಇದರಲ್ಲಿ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಉಪಯುಕ್ತ ಮಾಹಿತಿ ದೊರೆಯುತ್ತದೆ. ಈ ಚಾನೆಲ್ನಲ್ಲಿ ಅಪ್ಲೋಡ್ ಆಗುವ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಬೆಲ್ ಐಕಾನ್ ಅನ್ನು ಒತ್ತುವುದರ ಮೂಲಕ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಆಗುವ ಎಲ್ಲ ವಿಡಿಯೋಗಳ ಬಗ್ಗೆ ನೋಟಿಫಿಕೇಶನ್ ದೊರೆಯುತ್ತದೆ. ಧನ್ಯವಾದಗಳು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶಶಿಧರ್ ಎಫ್ ಜಕ್ಕಮ್ಮನವರ್. ಇಂದು ನಾವು ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಪೂರ್ಣ ಯೋಜನೆಯಾದ ಬಡವರ ಬಂಧು ಯೋಜನೆಯ ಕುರಿತು ತಿಳಿದುಕೊಳ್ಳಲಿದ್ದೇವೆ. ಈ ಯೋಜನೆಯು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹು ಮುಖ್ಯವಾಗಿದ್ದುದು. ಹಾಗಾದರೆ ನೋಡೋಣ, ಬನ್ನಿ. ಮೀಟರ್ ಬಡ್ಡಿ ದಂಧೆ ನಡೆಸುವವರ ಕಪಿಮುಷ್ಟಿಯಿಂದ ಸಣ್ಣ ವ್ಯಾಪಾರಿಗಳನ್ನು ಪಾರು ಮಾಡಿ ಶೂನ್ಯ ಬಡ್ಡಿದರದಲ್ಲಿ ಸಾಲ ನೆರವು ಒದಗಿಸುವ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯೇ ಬಡವರ ಬಂಧು ಯೋಜನೆ. ಈ ಯೋಜನೆಗೆ ಚಾಲನೆ ನೀಡಿದವರು ಪ್ರಸ್ತುತ ಮುಖ್ಯಮಂತ್ರಿ HD ಕುಮಾರಸ್ವಾಮಿರವರು. ಈ ಯೋಜನೆಯನ್ನು ಪ್ರಾಯೋಗಿಕವಾಗಿ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ 5,000, ರಾಜ್ಯದ ಇತರ ಮಹಾನಗರಗಳ ವ್ಯಾಪ್ತಿಯಲ್ಲಿ 3,000 ಹಾಗೂ ಜಿಲ್ಲಾ ಕೇಂದ್ರಗಳ ವ್ಯಾಪ್ತಿಯಲ್ಲಿ 1,000 ಮಂದಿಗೆ ಸಾಲ ನೀಡಲಾಗುತ್ತಿದೆ. ಸದ್ಯಕ್ಕೆ ವಾರ್ಷಿಕ 50,000 ಮಂದಿ ತಳ್ಳುಗಾಡಿ ಮತ್ತು ಬೀದಿ ಬದಿ ವ್ಯಾಪಾರಿಗಳು ಹಾಗೂ ಸಣ್ಣ ಪುಟ್ಟ ವ್ಯವಹಾರಸ್ಥರಿಗೆ ಸಾಲ ನೀಡಲಾಗುವುದು. ಸಹಕಾರ ಇಲಾಖೆಯ ಮೂಲಕ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದ್ದು ರಾಜ್ಯಾದ್ಯಂತ ಎಲ್ಲ ನಗರ ಪ್ರದೇಶಗಳಲ್ಲಿ ಫಲಾನುಭವಿಗಳಿಗೆ TCC ಬ್ಯಾಂಕ್, ಮಹಿಳಾ ಸಹಕಾರಿ ಬ್ಯಾಂಕ್ಗಳು ಹಾಗೂ ಪಟ್ಟಣ ಸಹಕಾರಿ ಬ್ಯಾಂಕ್ಗಳ ಮೂಲಕ ಫಲಾನುಭವಿಗಳಿಗೆ ಕನಿಷ್ಠ 2,000 ರೂಪಾಯಿಗಳಿಂದ ಗರಿಷ್ಠ 1,000 ರೂಪಾಯಿಗಳವರೆಗೆ ಸಾಲ ನೀಡಲಾಗುವುದು. ಷರತ್ತು ಮತ್ತು ಮಾರ್ಗಸೂಚಿಗಳು. ಸಹಕಾರಿ ಬ್ಯಾಂಕ್ಗಳು ತಮ್ಮ ವ್ಯಾಪ್ತಿಯಲ್ಲಿ ನಿಗದಿಪಡಿಸಿದ ಗುರಿಯಂತೆ ಫಲಾನುಭವಿಗೆ ಸಾಲ ವಿತರಿಸಬೇಕು. ಫಲಾನುಭವಿಗಳನ್ನು ಗುರುತಿಸಲು ಬ್ಯಾಂಕ್ಗಳು ಪ್ರತಿನಿಧಿ ನೇಮಿಸಬೇಕು. ಬೀದಿ ವ್ಯಾಪಾರಿಗಳು ಹೆಚ್ಚಿರುವ APMC, ತರಕಾರಿ ಹಣ್ಣು ಹೂವು ಮಾರುಕಟ್ಟೆ ಮತ್ತಿತರ ಮಾರುಕಟ್ಟೆ ಪ್ರದೇಶಗಳಲ್ಲಿ ಮೊಬೈಲ್ ವ್ಯಾನ್ ನಿಲ್ಲಲು ಸೂಕ್ತ ಸ್ಥಳಾವಕಾಶದ ವ್ಯವಸ್ಥೆ ಕಲ್ಪಿಸಬೇಕು. ಪ್ರತಿ ನಗರ ಪ್ರದೇಶದಲ್ಲಿ ಒಂದು ಸಹಕಾರ ಬ್ಯಾಂಕ್ ಮೂಲಕ ಸಾಲ ವಿತರಿಸಬೇಕು. ಈ ಬ್ಯಾಂಕ್ ಯಾವುದು ಮತ್ತು ಮೊಬೈಲ್ ವ್ಯಾನ್ಗೆ ಸ್ಥಳ ಗುರುತಿಸಲು ಆಯಾ DCC ಬ್ಯಾಂಕ್ ಅಧ್ಯಕ್ಷರ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದ ಸಮಿತಿ ರಚಿಸಲಾಗಿದೆ. ನೋಂದಾಯಿತ ಬೀದಿ ವ್ಯಾಪಾರಿಗಳು ಆಧಾರ್, BPL ಕಾರ್ಡ್ ಹಾಗೂ ವ್ಯಾಪಾರ ನಡೆಸುವ ಸ್ಥಳದ ಫೋಟೋ ಮತ್ತು ಸ್ಥಳೀಯ ಸಂಸ್ಥೆಯ ಗುರುತಿನ ಚೀಟಿ ಸಲ್ಲಿಸಿದರೆ DCC ಬ್ಯಾಂಕ್ಗಳು ಶೂನ್ಯ ಬ್ಯಾಲೆನ್ಸ್ ಉಳಿತಾಯ ಖಾತೆ ತೆರೆಯಬೇಕು. ಸಾಲದ ಖಾತೆ ತೆರೆದ ಫಲಾನುಭವಿಗಳಿಗೆ 2,000 ರೂಪಾಯಿಗಳಿಂದ ಗರಿಷ್ಠ 10,000 ರೂಪಾಯಿಗಳವರೆಗೆ ಸಾಲ ವಿತರಿಸಬೇಕು. ಸಾಲವನ್ನು ಹಂತ ಹಂತವಾಗಿ ರುಪೇ ಕ್ರೆಡಿಟ್ ಕಾರ್ಡ್ ಮೂಲಕ ವಿತರಿಸಲು ಕ್ರಮ ಜರುಗಿಸಲಾಗಿದೆ. ಸಾಲವು ಕ್ಯಾಶ್ ಕ್ರೆಡಿಟ್ ರೂಪದಲ್ಲಿದ್ದು ಮರುಪಾವತಿ ಅವಧಿ 3 ತಿಂಗಳು. ಈ ಅವಧಿಯಲ್ಲಿ ಸಾಲದ ಮಿತಿಗೂ ಒಳಪಟ್ಟ ಫಲಾನುಭವಿ ಎಷ್ಟು ಬಾರಿಯಾದರೂ ಹಣ ಡ್ರಾ ಮಾಡಬಹುದು ಮತ್ತು ಜಮಾ ಮಾಡಬಹುದು. 3 ತಿಂಗಳಲ್ಲಿ ನಿಗದಿಯಂತೆ ಸಾಲ ಮರುಪಾವತಿಸಿದವರಿಗೆ ಹೊಸದಾಗಿ ಸಾಲ ನೀಡಬಹುದು. ಸಾಲದ ಮಿತಿಯನ್ನು 15,000 ಮಿತಿಗೆ ಹೆಚ್ಚಳ ಮಾಡಬಹುದು. ಫಲಾನುಭವಿ ಇಚ್ಛೆ ಮತ್ತು ಅನುಕೂಲಕ್ಕೆ ತಕ್ಕಂತೆ ಪಿಗ್ಮಿ ಮಾದರಿಯಲ್ಲಿ ಖಾತೆಗೆ ಜಮಾ ಮಾಡಲು ಅವಕಾಶ ಕಲ್ಪಿಸಬೇಕು. ಪಿಗ್ಮಿ ಮತ್ತು ಸಾಲದ ಮೊತ್ತ ಸಂಗ್ರಹಿಸಲು ಬ್ಯಾಂಕ್ ತನ್ನ ವ್ಯಾಪಾರ ಪ್ರತಿನಿಧಿ ನೇಮಿಸಬೇಕು. ಯೋಜನೆ ಫಲಾನುಭವಿಯ ಉಳಿತಾಯ ಖಾತೆಯ ಈ ವಹಿವಾಟಿಗೆ ದಿನದ ಬ್ಯಾಲೆನ್ಸ್ ಆಧರಿಸಿ %4 ಬಡ್ಡಿಯನ್ನು ಸಂಬಂಧಪಟ್ಟ ಬ್ಯಾಂಕ್ಗಳು ನೀಡಬೇಕು. ಬ್ಯಾಂಕ್ಗಳು ದೈನಂದಿನ ಚಾಲ್ತಿ ಹೊರಬಾಕಿ ಆಧಾರದಲ್ಲಿ ಸರ್ಕಾರದಿಂದ %10 ಬಡ್ಡಿ ಸಹಾಯಧನಕ್ಕಾಗಿ ಅಪೆಕ್ಸ್ ಬ್ಯಾಂಕ್ ಮೂಲಕ ಸಹಕಾರ ಸಂಘಗಳ ನಿಬಂಧಕರಿಗೆ ಸಲ್ಲಿಸಿ ಮರುಪಾವತಿ ಪಡೆಯಬಹುದು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶಶಿಧರ್ ಎಫ್ ಜಕ್ಕಮ್ಮನವರ್. ನನ್ನ ಅನ್ಅಕಾಡೆಮಿ ಪ್ರೊಫೈಲನ್ನು ಫಾಲೋ ಮಾಡಲು ಮೊದಲು ಪ್ಲೇಸ್ಟೋರ್ಗೆ ಹೋಗಿ. ತದನಂತರ ಮೇಲೆ ಸರ್ಚ್ ಬಾರ್ನಲ್ಲಿ ಅನ್ಅಕಾಡೆಮಿ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ತದನಂತರ ಇಲ್ಲಿ ಕೆಳಗೆ ಕಾಣಿಸುವ ಅಪ್ಡೇಟ್ ಆಪ್ಷನ್ನ ಬದಲು ನಿಮಗೆ ಇನ್ಸ್ಟಾಲ್ ಆಪ್ಷನ್ನ ದೊರೆಯುತ್ತದೆ. ಅದನ್ನು ಪ್ರೆಸ್ ಮಾಡಿ. ನಾನೀಗಾಗಲೇ ಇನ್ಸ್ಟಾಲ್ ಬಟನನ್ನು ಇನ್ಸ್ಟಾಲ್ ಮಾಡಿದ್ದರಿಂದ
ನನಗೆ ಈ ಆಪ್ಷನ್ ಕಾಣುತ್ತಿಲ್ಲ. ತದನಂತರ ಅನ್ಅಕಾಡೆಮಿ ಆಪ್ಗೆ ಲಾಗಿನ್ ಆದ ನಂತರ ಸರ್ಚ್ ಬಾರ್ನಲ್ಲಿ ಶಶಿಧರ್ ಜಕ್ಕಮ್ಮನವರೆಂದು ಟೈಪ್ ಮಾಡಿ. ಆಗ ನನ್ನ ಪ್ರೊಫೈಲ್ ನಿಮಗೆ ಕಾಣಿಸುವುದು. ತದನಂತರ ಅಲ್ಲಿರುವ ಫಾಲೋ ಬಟನನ್ನು ಪ್ರೆಸ್ ಮಾಡಿ. ಈ ಮೂಲಕ ನನ್ನ ಎಲ್ಲ ಹೊಸ ಕೋರ್ಸ್ಗಳ ಬಗ್ಗೆ ವಿವರಣೆ ನಿಮಗೆ ದೊರೆಯಲಿದೆ. ಇಲ್ಲಿ ಈಗಾಗಲೇ 5 ತಿಂಗಳ ಬಗ್ಗೆ ವಿವರಣೆ ಮತ್ತು ಮಹತ್ವಪೂರ್ಣವಾದ ಇಂಡಿಯನ್ ಪೋರ್ಟಿಯಲ್ಲಿ ಕೇಳಬಹುದಾದಂಥ ಎಲ್ಲ 1 ಮಾರ್ಕ್ಸ್ನ ಪ್ರಶ್ನೆಗಳನ್ನು ಇಲ್ಲಿ ನೀಡಲಾಗಿದೆ. ಧನ್ಯವಾದಗಳು. ಈ ಯೋಜನೆಯ ಫಲಾನುಭವಿಗಳು ಯಾರ್ಯಾರೆಂದು ಈಗ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ರಸ್ತೆ ಬದಿ, ತಳ್ಳುಗಾಡಿ, ಮೋಟಾರು ವಾಹನದಲ್ಲಿ ಪಾನೀಯ, ತಿಂಡಿ, ಊಟ, ಸಿಹಿ ಪದಾರ್ಥ ಮತ್ತು ಮತ್ತಿತರ ಹೋಟೆಲ್ ಸೇವೆ ನೀಡುವವರು. ಎರಡನೆಯದಾಗಿ, ತಳ್ಳುಗಾಡಿ ಅಥವಾ ಮೋಟಾರು ವಾಹನದಲ್ಲಿ ತರಕಾರಿ, ಹಣ್ಣು, ಹೂವು, ಕಾಯಿ ಮಾರುವವರು ಮತ್ತು ರಸ್ತೆ ಬದಿಯ ಬುಟ್ಟಿ ವ್ಯಾಪಾರಿಗಳು. ಮೂರನೆಯದಾಗಿ, ಪಾದರಕ್ಷೆ, ಚರ್ಮ ಉತ್ಪನ್ನಗಳ ರಿಪೇರಿ, ಮಾರಾಟದಲ್ಲಿ ತೊಡಗಿರುವವರು, ಬೀದಿ ವ್ಯಾಪಾರಿಗಳು ಕೂಡ ಇದರ ಫಲಾನುಭವಿಗಳು ಆಗಬಹುದು. ಆಟದ ಸಾಮಾನು, ಇತರೆ ಗೃಹೋಪಯೋಗಿ ವಸ್ತುಗಳನ್ನು ಮಾರಾಟ ಮಾಡುವವರು ಈ ಯೋಜನೆಯನ್ನು ಪಡೆಯಬಹುದು. BPL ಕಾರ್ಡ್ ಹೊಂದಿರುವ ವ್ಯಾಪಾರಿಗಳಿಗೆ ಮಾತ್ರ ಈ ಯೋಜನೆ ಅನ್ವಯವಾಗುತ್ತದೆ. ರಸ್ತೆ ಬದಿ ಹಾಳು ಮಾಡುವ, ಅಂದರೆ ಸ್ವಚ್ಛತೆ ಹಾಳು ಮಾಡುವ ಹಾಗೂ ಪರಿಸರಕ್ಕೆ ಹಾನಿಯಾಗುವ ವಸ್ತು ಉಪಯೋಗಿಸುವ ಸಣ್ಣ ವ್ಯಾಪಾರಿಗಳಿಗೆ ಈ ಸೌಲಭ್ಯವಿಲ್ಲ. ಇದರಲ್ಲಿ ಅತಿ ಮುಖ್ಯವಾದ ಅಂಶವೆಂದರೆ ಈ ಅಮೌಂಟನ್ನು ನೆನಪಿಟ್ಟುಕೊಳ್ಳಿ. ಸಾಲದ ಖಾತೆ ತೆರೆದ ಫಲಾನುಭವಿಗಳಿಗೆ 2,000 ರೂಪಾಯಿಗಳಿಂದ ಗರಿಷ್ಠ 10,000 ರೂಪಾಯಿಗಳವರೆಗೆ ಸಾಲ ವಿತರಿಸಲಾಗುತ್ತದೆ. ಈ ಅಂಶವು ಅತಿ ಮುಖ್ಯವಾದದ್ದು ಮತ್ತು ಇದರ ಕಾಲಾವಕಾಶವೆಷ್ಟೆಂದರೆ 3 ತಿಂಗಳವರೆಗೆ. ಈ ಟೈಮ್ನಲ್ಲಿ ಅವರು ತಮ್ಮ ಸಾಲವನ್ನು ಮರುಪಾವತಿಸಬೇಕು. ಈ ವಿಡಿಯೋ ತಮಗೆ ಇಷ್ಟವಾಗಿದೆ ಎಂದು ತಿಳಿದುಕೊಳ್ಳುತ್ತೇನೆ. ಇದು ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.